ನಾನು ನಿಮ್ಮ ತಬಲ ನಾಣಿ. ಇಷ್ಟು ದಿನ ಮನೆಯಲ್ಲಿ ಕೂತು ಬೇಜಾರಾಗ್ಬಿಟ್ಟಿತ್ತು. ಈಗ ಸುಳ್ಯದಲ್ಲಿ ಒಂದು 8 ದಿನ ಶೂಟಿಂಗು, ಒಂದು ಸಿನಿಮಾ, ಹೊಸ ಸಿನಿಮಾ ಬಂದೆ. 8 ದಿನ ಮುಗೀತು. ಇಲ್ಲಿ ನಮ್ಮ ಆಪ್ತ ಮಿತ್ರ, ನಮ್ಮ ಮಿತ್ರ ಅವ್ರದ್ದು ಒಂದು ರೆಸಾರ್ಟ್ ಇದೆ, ಊಟ ಸ್ವರ್ಣ ಭೂಮಿ ಅಂತೇಳಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ, ಸೂಪರ್ ಅರೇಂಜ್ಮೆಂಟ್ಸು, ಒಳ್ಳೆ ಸ್ವಿಮಿಂಗ್ ಪೂಲು, ಗೇಮ್ಸ್ಗಳಿಗೆಲ್ಲ ಇದೆ, ಮಕ್ಕಳು ಆಟ ಆಡೋದಕ್ಕೆಲ್ಲ ಚೆನ್ನಾಗಿದೆ. ವಿಶೇಷ ಅಂದರೆ ಸಂಜೆ ಒಂದು ಥಿಯೇಟ್ರ್ ಇದೆ, ರಂಗಭೂಮಿ ಥರ. ಅವರು ಆ ರಂಗಭೂಮಿ ಇರೋದರಿಂದ, ಆ ಟಚ್ ಇರೋದ್ರಿಂದ ಅವರು ಅದನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಸಂಜೆ ಡೈಲಿ ಒಂದೊಂದು ಸಿನಿಮಾ ಹಾಕ್ತಾರೆ. ಯಾರು ಆಡಿಯನ್ಸ್ ಬಂದಿರೋರು ಏನು ಅಪೇಕ್ಷೆ ಪಡ್ತಾರೆ ಅದು. ಸಾಟರ್ಡೆ ಸಂಡೆ ಸ್ಟೇಜ್ ಪ್ರೋಗ್ರಾಮ್ ಇರುತ್ತೆ, ನಾವು ಕುಣಿದು ಕುಪ್ಪಳಿಸಿ ನಗಬೋದು. ಇನ್ನೊಂದು ವಿಶೇಷ ಅಂದರೆ, ನಮ್ಮ ಇಂಡಸ್ಟ್ರೀಲಿ ಯಾವ ಸಿನಿಮಾಗಳು ರಿಲೀಸ್ ಆಗ್ತಾಯಿದೆ, ಯಾರ್ಯಾರು ಏನೇನು ಟಾಕ್ ಮಾಡ್ತಾಯಿದ್ದಾರೆ, ಯಾವ್ಯಾವ ಸಿನಿಮಾ ಹೆಸರು ಮಾಡ್ತಾಯಿದೆ, ಯಾವ್ಯಾವ ಸಿನಿಮಾ ಸೌಂಡ್ ಮಾಡ್ತಾಯಿದೆ, ಆ ಟೀಸರ್ಗಳನ್ನೆಲ್ಲ ಸಂಜೆ ಹಾಕ್ತಾರೆ, ಡೈಲಿ ಹಾಕ್ತಾರೆ. ಸೊ ಅದೇನಾಗುತ್ತೆ ನಮಗೆ ಇಂಡಸ್ಟ್ರೀಲಿ ಇಲ್ಲಿರೋ ಜನಗಳಿಗೆಲ್ಲ, ಓ ಈ ಥರದ್ದೊಂದು ಸಿನಿಮಾ ಬರ್ತಾಯಿದೆ, ಈ ಥರ ಒಂದು ಸಿನಿಮಾ ಟೀಸರ್ ಬಂದಿದೆ ನೋಡಿ, ಇಲ್ಲಿ ನೋಡಿದ್ವಿ ನಾವು ಅಂಥೇಳಿ ನೆನಪಿರುತ್ತೆ. ಇದ್ರ ಮೂಲಕ ಅವರು ಕನ್ನಡದ ಬೆಳವಣಿಗೆ ಮತ್ತು ಕನ್ನಡದ ಸೇವೆ ಮಾಡ್ತಾಯಿದ್ದಾರೆ ಚಲನಚಿತ್ರರಂಗಕ್ಕೆ. ಆದ್ದರಿಂದ ನಾನು ಹೇಳೋದು, ನೀವು ಅಲ್ಲಿ ಇಲ್ಲಿ ಫಿಕ್ಸ್ ಮಾಡೋ ಬದಲು ಮಿತ್ರ ಅವ್ರಿಗೆ ಒಂದು ಲಿಂಕ್ ಮಾಡಿಬಿಟ್ರೆ, ನೀವು ಯಾವುದೇ ಟೀಸರ್ ಯಾವುದೇ ಸಿನಿಮಾದಾಗಲಿ ಡೈರಿಲಿ ಓಡ್ತಾ ಇರುತ್ತೆ ಥಿಯೇಟ್ರಲ್ಲಿ. ಸೂಪರಾಗಿದೆ ಥಿಯೇಟ್ರು, ತುಂಬ ಚೆನ್ನಾಗಿ ಮಾಡಿದ್ದಾರೆ ಬಯಲು ರಂಗಮಂದಿರ. ಆಮೇಲೆ ನಾವು ಎಂಜಾಯ್ ಮಾಡ್ಬೋದು. ಇನ್ನೊಂದು ಹೆಜ್ಜೆ ಮುಂದೆ ಇಟ್ಕೊಂಡು ಹೋದರೆ, ಪಕ್ಕದಲ್ಲಿ ಒಂದು ರಂಗ ಇದು ಮದುವೆ ಮಾಡೋದಕ್ಕೆ ಮದುವೆ ಮಂಟಪ ಇದೆ, ರಿಸೆಪ್ಷನ್ ಹಾಲ್ ಇದೆ, ದೊಡ್ಡ ಥಿಯೇಟ್ರ್ ಥರ ಮಾಡಿದ್ದಾರೆ ಊಟದ ವ್ಯವಸ್ಥೆಗಳಿಗೆಲ್ಲ. ಇಲ್ಲಿಗೆ ಬಂದರೆ ಮದುವೆ ಮುಗಿಸ್ಕೊಂಡು ರೂಮ್, ಇಲ್ಲಿ ಸುಮಾರು ರೂಮ್ಗಳಿದೆ, 28-30 ರೂಮ್ ಇದೆ. ಸೊ ಇಲ್ಲೇ ಇದ್ದುಕೊಂಡು ರಿಸೆಪ್ಷನ್ ಮುಹೂರ್ತ, ಎರಡು ದಿನದಲ್ಲಿ ಮದುವೆ ಮುಗಿಸ್ಕೊಂಡು, ಒಂದು ಬಜೆಟ್ ಇರುತ್ತೆ, ಅವ್ರ ಹತ್ರ ಮಾತಾಡ್ಕೊಂಬಿಟ್ರೆ ಯಾವ ಡಿಸ್ಟರ್ಬೆನ್ಸ್ ಇಲ್ಲ. ನೀವು ಸುಮ್ಮನೆ ಅಲ್ಲ ಅಮೌಂಟ್ ಪೇ ಮಾಡಿ ಬಂದು ಮದುವೆ ಮಾಡಿಕೊಂಡು ಆರಾಮಾಗಿ ಹೋಗ್ಬಿಡ್ಬೋದು. ಇದು ಎಲ್ಲ ಕಡೆ ಈ ಕಡೆಯವ್ರಿಗೆಲ್ಲ ತುಂಬ ಅನುಕೂಲ ಆಗುತ್ತೆ. ನಾವು ಈಗಿರೋ ಪರಿಸ್ಥಿತಿಯಲ್ಲಿ ಜನಗಳು ಜಾಸ್ತಿ ಬೇಡ ಅನ್ನೋದಾದರೆ, ನಮ್ಮ ಹಿತೈಷಿಗಳನ್ನ ಮಾತ್ರ ಕರ್ಕೊಂಬಂದಿಲ್ಲಿ ನೀಟಾಗಿ ಮದುವೆ ಮಾಡ್ಕೊಂಡು ಹೋಗ್ಬೋದು. ಒಂದು ಪ್ಯಾಕೇಜ್ ಮಿತ್ರ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ತುಂಬ ಚೆನ್ನಾಗಿದೆ ವಾತಾವರಣ. ಇಲ್ಲಿ ಬಂದರೆ ನೀವು ಎರಡು ದಿನ ಅಲ್ಲ, ಇನ್ನೊಂದು ದಿನ ಎಕ್ಸ್ಟ್ರಾ ಇದ್ಬಿಟ್ಟು ಹೋಗ್ತೀರಿ, ಅಷ್ಟು ಚೆನ್ನಾಗಿದೆ. ಸರಳವಾಗಿ ಮದುವೆ ಮಾಡೋರಿಗೆ ಇದೊಂದು ತುಂಬ ಒಳ್ಳೆಯ ಜಾಗ. ಈಗ ನಾನು ಇಷ್ಟೊತ್ತು ನಿನ್ನೆಯಿಂದ ಇಲ್ಲೇ ಇದ್ದೀನಿ, ಎಲ್ಲ ನೋಡ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ಅಡುಗೆ ಶಾಲೆ ಆಗ್ಬೋದು, ರಿಸೆಪ್ಷನ್ ಹಾಲ್ ಆಗ್ಬೋದು, ನೀವು ಔಟ್ಡೋರು ಮಾಡ್ಬೋದು, ಇಂಡೋರು ಮಾಡ್ಬೋದು, ತುಂಬ ಸುಂದರವಾಗಿದೆ ಜಾಗ. ಟ್ರೈ ಮಾಡಿ, ಒಮ್ಮೆ ಬನ್ನಿ, ನೀವು ಸ್ವರ್ಣಭೂಮಿಗೆ ಬನ್ನಿ, ದಯವಿಟ್ಟು ಬಂದು ಎಂಜಾಯ್ ಮಾಡಿ. ನಮಸ್ಕಾರ.